ಕಾಳುಮೆಣಸನ್ನು ನಾವು ಯಾವ್ಯಾವ ಸಮಸ್ಯೆಗಳಿಗೆ ಯೂಸ್ ಮಾಡಬಹುದು, ಯೂಸ್ ಮಾಡಿದರೆ ಏನೇನು ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದರಿಂದಾಗಿ ನೀವು ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು. ಈ ಕಾಳುಮೆಣಸನ್ನು ನಾವು ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಔಷಧವಾಗಿ ಯೂಸ್ ಮಾಡಬಹುದು, ಇಲ್ಲ ಪ್ರತಿದಿನ ನಾವು ಅಡುಗೆಯಲ್ಲಿ ಯೂಸ್ ಮಾಡಬಹುದು, ಪೌಡರ್ ರೂಪದಲ್ಲಿ ಯೂಸ್ ಮಾಡಬಹುದು, ಕಷಾಯದಲ್ಲಿ ಆ್ಯಡ್ ಮಾಡಬಹುದು. ಸೊ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಬಹುದು. ಸೊ ಮೊದಲಿಗೆ ಹೇಳ್ತಾ ಇರೋದು, ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು ಈ ಕಾಳುಮೆಣಸು. ಬ್ಲ್ಯಾಕ್ ಪೆಪ್ಪರ್ ಅಂತ ನಾವೇನು ಹೇಳ್ತೀವಿ, ನಮ್ಮ ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಾವು ಇದನ್ನು ನಮ್ಮ ಆಹಾರದಲ್ಲಿ ಬಳಸ್ಕೊಳ್ಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ, ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಕೂಡ ಕಾಳುಮೆಣಸು ಹೆಲ್ಪ್ ಮಾಡುತ್ತೆ. ನಾವು ನಮ್ಮ ಡಯೆಟಲ್ಲಿ ಅಥವಾ ನಮ್ಮ ಫುಡ್ಡಲ್ಲಿ ಇದನ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಏನಿರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್, ಅದು ಕಡಿಮೆ ಆಗಿ ನಮಗೆ ಹೃದಯ ಸಂಬಂಧಿ ಪ್ರಾಬ್ಲಮ್ಸ್ ಎಲ್ಲ ಇದ್ರೆ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್, ನಾರ್ಮಲ್ ಆಗಿ ಎಲ್ಲರೂ ಕೂಡ ಇದಕ್ಕೆ ಬಳಸೇ ಬಳಸ್ತಾರೆ, ಎಸ್ಪೆಷಲಿ ಥ್ರೋಟ್ ಇನ್ಫೆಕ್ಷನ್, ಕೋಲ್ಡ್ ಕಾಫ್, ಜ್ವರ ಈ ಥರ ಎಲ್ಲ ಇದ್ದಾಗ. ಯಾರಿಗೆ ಆಗಲಿ ಶೀತ, ಕೆಮ್ಮು, ಕಫ, ಜ್ವರ ಅಥವಾ ಗಂಟ್ಲು ಕಿರಿಕಿರಿ ಯಾವುದೇ ಸಮಸ್ಯೆಗಳಿರಲಿ, ವೈರಲ್ ಇನ್ಫೆಕ್ಷನ್ ಆಗಿರಲಿ ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರಲಿ, ಯಾವುದೇ ಇದ್ದರೂ ಕೂಡ ಈ ಕಾಳುಮೆಣಸನ್ನು ನಾವು ಒಂದು ಬೆಸ್ಟ್ ಮೆಡಿಸಿನ್ ಆಗಿ ಯೂಸ್ ಮಾಡಬಹುದು. ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಬಹುದು. ಇದರ ಪೌಡರ್ನ ಜೇನುತುಪ್ಪದ ಜೊತೆ ಯೂಸ್ ಮಾಡಬಹುದು ಅಥವಾ ಕಷಾಯ ಥರ ಮಾಡಿ ಕುಡಿಬಹುದು, ಶುಂಠಿ ರಸದಲ್ಲಿ ಹಾಕಿ ಕುಡಿಬಹುದು. ಸೊ ಬೇರೆ ಬೇರೆ ಥರದಲ್ಲಿ ಇದು ಯೂಸ್ ಆಗುತ್ತೆ ನಮಗೆ. ಇನ್ನೊಂದು ಅಂತ ಹೇಳಿದರೆ ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡೋರಿಗಂತೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಕಾಳುಮೆಣಸು ಅವರ ಡಯೆಟಲ್ಲಿ ಅಥವಾ ಅವರ ಪ್ರತಿದಿನದ ಆಹಾರದಲ್ಲಿ ಇದನ್ನು ಬಳಸೋದ್ರಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ನಮಗೆ ಗೊತ್ತಿಲ್ಲದೇನೆ ನಮ್ಮ ಲೈಫ್ ಸ್ಟೈಲ್ ಅಥವಾ ಫುಡ್ ಸ್ಟೈಲಿಂದ ಕೆಲವೊಮ್ಮೆ ಏನಾಗುತ್ತೆ, ಬೇಡದೇ ಇರುವಂತಹ ವಿಷಕಾರಿ ಪದಾರ್ಥಗಳು ಅಥವಾ ಕಲ್ಮಶಗಳೆಲ್ಲ ತುಂಬಿಕೊಂಡಿರುತ್ತೆ, ಟಾಕ್ಸಿನ್ಸ್ ಇರುತ್ತೆ ಬಾಡಿಯಲ್ಲಿ. ಸೊ ಈ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗಬೇಕಂತ ಹೇಳಿದರೆ ನಾವು ನಮ್ಮ ಆಹಾರದಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದರಲ್ಲಿ ಕಾಳುಮೆಣಸು ಕೂಡ ಒಂದು. ನಾವು ಕಾಳುಮೆಣಸನ್ನು ನಮ್ಮ ಆಹಾರದಲ್ಲಿ ಬಳಸೋದ್ರಿಂದ ಅಥವಾ ಯಾವುದೇ ರೀತಿಯಲ್ಲಿ ಬಳಸೋದ್ರಿಂದ ನಮ್ಮ ದೇಹ ಡಿಟಾಕ್ಸ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಬಾಡಿ ಡಿಟಾಕ್ಸ್ಗೆ ತುಂಬಾ ಹೆಲ್ಪ್ ಆಗುವಂಥದ್ದು ಈ ಕಾಳುಮೆಣಸು. ಇನ್ನು ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣ ಏನಿರುತ್ತೆ, ಅವಶ್ಯಕವಾಗಿ ಬೇಕಾಗಿರುವಂತಹ ಕೆಂಪು ರಕ್ತ ಕಣದ ಉತ್ಪಾದನೆಗೆ ಕೂಡ ಈ ಕಾಳುಮೆಣಸು ನಾವು ಬಳಸೋದು ಹೆಲ್ಪ್ ಆಗುತ್ತೆ. ಇನ್ನು ಖಂಡಿತವಾಗ್ಲೂ ಚರ್ಮಕ್ಕೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ಚರ್ಮದಲ್ಲಿ ರಿಂಕಲ್ಸ್ ಥರ ಏನಾದರೂ ಇದ್ದರೆ ಅಥವಾ ಕೆಲವೊಂದು ಅಲರ್ಜಿಗಳಾಗಿದ್ದರೆ ಇದೆಲ್ಲದಕ್ಕೂ ಕೂಡ ಕಾಳುಮೆಣಸನ್ನು ನಾವು ಔಷಧ ಥರದಲ್ಲಿ ಯೂಸ್ ಮಾಡಬಹುದು ಅಥವಾ ನಮ್ಮ ಫುಡ್ಡಲ್ಲಿ ಪ್ರತಿದಿನದ ಆಹಾರದಲ್ಲಿ ಕೂಡ ಬಳಸಬಹುದು. ಇದರಿಂದಾಗಿ ನಮ್ಮ ಸ್ಕಿನ್ಗೆ ಕೂಡ ತುಂಬಾ ಒಳ್ಳೆಯದು. ಏನಾದರೂ ಅಲರ್ಜಿ ಥರ ಆಗಿದ್ದರೆ, ಹಾಗೆ ರಿಂಕಲ್ಸ್ ಥರ ಇದ್ದರೆ ಅದೆಲ್ಲ ಕೂಡ ಹೋಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಡೈಜೆಷನ್ಗೆ ತುಂಬಾ ಒಂದು ಬೆಸ್ಟ್ ಮೆಡಿಸಿನ್ ಇದು. ಈ ಕಾಳುಮೆಣಸನ್ನು ನಾವು ಆವಾಗವಾಗ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತೆ, ನೀಟಾಗಿ ಆಗುತ್ತೆ. ಇದರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಎಲ್ಲ ಬರೋದಿಲ್ಲ. ಆದರೆ ಯಾವುದೇ ಆಗಲಿ, ನಾವು ಲಿಮಿಟಲ್ಲಿ ತಿಂದರೆ ತುಂಬಾ ಒಳ್ಳೆಯದು. ಸೊ ಲಿಮಿಟಲ್ಲಿ ನಾವು ಯೂಸ್ ಮಾಡೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ, ಹಾಗೆ ಮಲಬದ್ಧತೆ ಕೂಡ ದೂರ ಮಾಡುತ್ತೆ ಇದು. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಥ್ಯಾಂಕ್ ಯು.